हे गाइस वेलकम बैक टू मई चानल ने सो अदे चालेज ना कंटिन्यू मे मत बंदी अदे रीति लूट न तीन गाइस लूट स्पेशल अर्निंग आलमोस्ट प्ले स्टोर अवेलेबल आगे सो यदे कारण लूट मिस होबड़ी कंटिन्यूस कंप्लीट वीडियो नोटी स्किपंत्र होबड़े इन मत आज यूजल मत इन यार चानल सब्सक्राइब बेग सब्सक्राइब ना बेल आइकन क्ली कंटिन्यूस इनमें वीडियो बरता लूट न तरता गाइस सो सपोर्ट बे हूको वेरीफाई आगे सो वेरीफाई स्वल्प कष्ट इरुत्ते सो आ कष्टक्कोस्कर सपोर्ट बेकु अंत चानल गे इन्नु यारु सब्सक्राइब आगिल्ल बेग सब्सक्राइब नाकोंडु सपोर्ट ना माडि बन्नि गाइस स्टार्ट माड्दे यावदेदु कंप्लीट आगि पेटीएम अर्निंग आगिरबहुदु बेरे अर्निंग आगिरबहुदु कंप्लीट आगि वीडियो डीटेल आगि हेळ्तीनि सो चेक माड्दे कंप्लीट आगि स्किप माड्दे वीडियो नोडि बन्नि गाइस स्टार्ट माड्दे वेस्ट माड्दे वीडियो डिस्क्रिप्शन लिंक सो लूट लिंक अंत लूट लिंक ओपन प्ले स्टोर के बर्ता गूगल क्रोम के बर्तीरा क्रोम इल्लिगे बर्तीरा सो इल्लि नोडबहुदु मनी विथ लकी नंबर्स अंत सो क्लिक डाउनलोड में 4.4 रेटिंग से सो 21 एमबी अप्लिकेशन यदे कारण तुम चिक अप्लिकेशन लेजी मोबाइल सो इंस्टॉल में ओपन नेक्स्ट ओपन तक पेज बताते सो निम्बे यहाँ लैंग्वेज बोर याद बो सेलेक्ट मूँ सेव अंत को आलमोस्ट इंग्लिश अंदी सो इंग्लिश क्लिक सेव अंत को मेले पेज के बर्ती सो फेसबुक लगीन कहते अथवा गूगल अकाउंट लगीन कहते सो आलमोस्ट गूगल अकाउंट एलिए सो गूगल अकाउंट मेल क्लिक ओरिजिनल जीमेल आीमेल लगीन आगे लगीन आदमी स्वयं कैगे नो टर्म्स एंड कंडीशन फस्ट ना क्लिक आम लगीन आगे लगीन आदमे पेज के बर्ती सो इनको स्टार्टिंग स्लाइड बरते स्लाइड ना मूल्ली गो टू गेम अंत को सो सिंपल आगे अर्निंग यदे कारण स्किप तुम्हें तुम लेज आगे अर्निंग इतनी गाइस सो इतनी गो टू गेम अंत को तक आप इंटरफेस डायरेक्ट रीति कहते सो स्टार्टिंग मेन अर्निंग बंदू नो टापल विन अप टू स्वल्प कॉइन्स अली प्ले नौ अंत सो अगर प्रईज अंत आलमोस्ट अब ड्रास अमौंट इतने टाइप ऐन अर्निंग यहाँ अर्निंग शो आगता है बनी गैस डायरेक्ट अप्लिकेशन ओपन तुम्सकोड़ी गाइस नोडबहुदु अप्लिकेशन ओपन आगे सो स्टार्टिंग नोडबहुदु इल्ली प्ले नौ अंत टाइमिंग रन आगता है सो अदन्न ई ओंदु अप्लिकेशन अल्ली मेन सोर्स अंत अदे हेळक इष्टपडतीनि सो इदु हेगे अर्निंग ना माडोदु अंत हेळ्कोड्तीनि गाइस सो अल्ली क्लिक माड्कोळ्ळि प्ले नौ अंत प्ले नौ क्लिक माड्कोंडाग ई ओंदु पेज गे बर्तीरा सो नोडबहुदु इल्ली सर्टन नंबर्स कानिस्तिरुत्ते 1 ರಿಂದ 80 ವರೆಗೂ ನಂಬರ್ ಇರುತ್ತೆ सो ಇದರಲ್ಲಿ ನಿಮಗೆ 10 ನಂಬರ್ ಚೂಸ್ ಮಾಡಕ ಕೊಡ್ತಾರೆ ಯಾವುದಾದರೂ ರ್ಯಾಂಡಮ್ ಆಗಿ ನೀವು 10 ನಂಬರ್ ಚೂಸ್ ಮಾಡ್ಕೋಬಹುದು ಹೇಗೆ ನಿಮಗೆ ಯಾವುದು ಬೇಕು ಆ ನಂಬರ್ 10 ನಂಬರ್ ಚೂಸ್ ನಾ ಮಾಡ್ಕೊಳ್ಳಿ ಸಪೋಸ್ ನೋಡ್ಕೋಬಹುದು ಇಲ್ಲಿ ನಾನು 10 ನಂಬರ್ ಚೂಸ್ ನಾ ಮಾಡಿದಿನಿ ಸೋ ಇಲ್ಲಿ ನೋಡ್ಕೋಬಹುದು ಯುವರ್ ನಂಬರ್ಸ್ 10 20 39 41 31 59 58 55 45 74 ಅಂತ ಸೋ ಈ ರೀತಿ 10 ನಂಬರ್ ಸೆಲೆಕ್ಟ್ ಮಾಡಿದ ಮೇಲೆ ಇಲ್ಲಿ ಸಬ್ಮಿಟ್ ಅಂತ ಕೊಡಿ ಸಬ್ಮಿಟ್ ಕೊಟ್ಟಿದ ಮೇಲೆ ಒಂದು ಆಡ್ ಬರುತ್ತೆ ಆಡ್ ನ ಕಂಪ್ಲೀಟ್ ನ ವಾಚ್ ನಾ ಮಾಡ್ಕೊಂಡು ಎಕ್ಸಿಟ್ ನಾ ಆಗಿ ನಿಮ್ಮದೆಲ್ಲ ಆಡ್ಸ್ ರನ್ ಆಗಿ ಕಟ್ ಆದ ಮೇಲೆ ನೋಡ್ಕೋಬಹುದು ಇಲ್ಲಿ ಟಾಪ್ ಅಲ್ಲಿ ನೋಡ್ಕೊಳ್ಳಿ ಕ್ಲಿಕ್ ಟು ತಿರ್ಗಾ ಇನ್ನ ಒಂದು ಆಪ್ಷನ್ ಬಂದಿರುತ್ತೆ ಸೋ ಕ್ಲಿಕ್ ಟು ವಾಚ್ ವಿಡಿಯೋ ತಿರ್ಗಾ ನಿಮಗೆ ಇನ್ನ 6 ನಂಬರ್ಸ್ ಎಕ್ಸ್ಟ್ರಾ ಚೂಸ್ ನಾ ಮಾಡ್ಕೊಳ್ತೀನಿ ಇನ್ನ ಒಂದು ಆಡ್ ನೋಡಿ ಅಂತ ಹೇಳ್ತಾರೆ ಸೋ ನಿಮಗೆ ಇಷ್ಟ ಇದ್ರೆ ನೋಡಬಹುದು ಇಲ್ಲ ಅಂದ್ರೆ 10 ನಂಬರ್ ಸಾಕು ನಾ ಇದರಲ್ಲಿ ಲಕ್ನ ಚೆಕ್ ಮಾಡ್ಕೊಳ್ತೀನಿ ಅಂತ ಇದ್ರೆ ಸಾಕು ಗೈಸ್ 10 ನಂಬರ್ ಸಪೋಸ್ ನಿಮಗೆ ಇನ್ನ ಇಷ್ಟ ಇದ್ರೆ ಇಲ್ಲಿ ನೋಡ್ಕೋಬಹುದು ಕ್ಲಿಕ್ ಟು ವಾಚ್ ಅಂತ ಇದೆ ಸೋ ಇನ್ನ ಒಂದು 10 ಸೆಕೆಂಡ್ ಒಂದು ವಿಡಿಯೋ ಬರುತ್ತೆ ಅದನ್ನ ಕ್ಲಿಕ್ ಮಾಡ್ಕೊಂಡು ಓಪನ್ ಮಾಡಿ ನೋಡಿದ್ರೆ ಸಾಕು ನಿಮಗೆ ಇನ್ನ 6 ನಂಬರ್ ಎಕ್ಸ್ಟ್ರಾ ಕೊಡ್ತಾರೆ ಸೋ ಮತ್ತೆ 6 ನಂಬರ್ ನೀವು ಸೆಲೆಕ್ಟ್ ಮಾಡಬೇಕಾಗುತ್ತೆ ಟೋಟಲ್ ನಿಮ್ಮ ಹತ್ರ 16 ನಂಬರ್ ಆಗಿರುತ್ತೆ ಸೋ ಇವಾಗ ಬಂದ್ಬಿಟ್ಟು ಮೇನ್ ಫಂಡ ಏನು ಅಂತ ಸೋ ನೀವು ಸೆಲೆಕ್ಟ್ ನಾ ಮಾಡಿರ್ತೀರಲ್ವ ಆ ಒಂದು ನಂಬರ್ಸ್ ಇರುತ್ತೆ ಅಲ್ವಾ ಸೋ ಆ ಒಂದು ನಂಬರ್ಸ್ ಇಲ್ಲಿ ಮ್ಯಾಚ್ ಆಗಬೇಕು ಅಂದ್ರೆ ಇವರು ಡ್ರಾ ಮಾಡ್ತಾರಲ್ವ ಆ ನಂಬರ್ ನಿಮ್ಮ ನಂಬರ್ ಒಂದೇ ಆಗಿರಬೇಕು ನಿಮ್ಮ ನಂಬರ್ ಏನಂದ್ರೆ ಒಂದು ಇಲ್ಲ ಎರಡು ನಂಬರ್ ಒಟ್ಟಿಗೆ ಇದ್ದರೆ ಅಂದ್ರೆ ಅವರು ಮಾಡೋ ಚೂಸ್ ನಂಬರ್ ನಿಮ್ಮ ಸೆಲೆಕ್ಟ್ ಮಾಡಿದ ನಂಬರ್ ಎರಡು ನಂಬರ್ ಮ್ಯಾಚ್ ಆಗಿದ್ರೆ ಅನ್ಕೊಳ್ಳಿ ನಿಮಗೆ 6000 ಕಾಯಿನ್ ಕೊಡ್ತಾರೆ 6000 ಕಾಯಿನ್ ಹೇಗೆ ಕೊಡ್ತಾರೆ ಅಂದ್ರೆ ಎಷ್ಟು ಜನ ಅದೇ ನಂಬರ್ ಅನ್ನು ಚೂಸ್ ಮಾಡಿರ್ತಾರೋ ಅವರಿಗೆ ನಿಮ್ಮ ಒಂದು ಈಗ ಫಾರ್ ಎಕ್ಸಾಂಪಲ್ ಒಂದು 100 ಜನ ಅನ್ಕೊಳ್ಳಿ ಒಂದು 100 ಜನ ಸೇಮ್ ಚೂಸ್ ಮಾಡಿರ್ತಾರೆ ಒಂದು 6000 ಕಾಯಿನ್ ಇರುತ್ತೆ ಸೋ 6000 ಕಾಯಿನ್ ಡಿವೈಡೆಡ್ ಬೈ 100 ಅಂದ್ರೆ ಒಬ್ಬೊಬ್ಬರಿಗೆ ಎಷ್ಟು ಕಾಯಿನ್ ಡಿವೈಡ್ ಮಾಡಕಾಗುತ್ತೆ ಎರಡು ನಂಬರ್ ಸೆಲೆಕ್ಟ್ ಆದ್ರೆ 6000 ಕಾಯಿನ್ ಹಾಗೆ ನಾಲ್ಕು ನಂಬರ್ ಸೆಲೆಕ್ಟ್ ಆದ್ರೆ ಇನ್ನ 6000 ಕಾಯಿನ್ ಇನ್ನ 6 ನಂಬರ್ ಸೆಲೆಕ್ಟ್ ಆದ್ರೆ 18000 ಕಾಯಿನ್ 8 ನಂಬರ್ ಸೆಲೆಕ್ಟ್ ಆದ್ರೆ 6.7 ಮಿಲಿಯನ್ ಕಾಯಿನ್ಸ್ ಈ ರೀತಿ ನೋಡ್ಕೋಬಹುದು ಇಲ್ಲಿ ಡೀಟೇಲ್ಸ್ ಇಲ್ಲಿ ಶೋ ಆಗುತ್ತೆ ಸೋ ಇಲ್ಲಿ ನೋಡ್ಕೋಬಹುದು ನೀವು ಹೇಗೆ ಅರ್ನಿಂಗ್ ನ ಮಾಡೋದು ಅಂತ ಹಾಗೆ ಇಲ್ಲಿ ಚೆಕ್ ಬೋರ್ಡ್ ಅಂತ ಇದೆ ಚೆಕ್ ಮಾಡ್ಕೋಬಹುದು ಇಲ್ಲಿ ಎಷ್ಟು ನಂಬರ್ ಸೆಲೆಕ್ಟ್ ಆದ್ರೆ ಎಷ್ಟು ಕಾಯಿನ್ಸ್ ಕೊಡ್ತಾರೆ ಅಂತ ಇಲ್ಲಿ ರಿವಾರ್ಡ್ಸ್ ಕೊಟ್ಟಿರ್ತಾರೆ ಸೋ ಇದು ನೋಡ್ಕೊಂಡು ನೀವು ಕ್ಲೀನ್ ಆಗಿ ಮೈಂಡ್ಫುಲ್ ಆಗಿ ಅರ್ನಿಂಗ್ ನ ಮಾಡಬಹುದು ಕಂಟಿನ್ಯೂಸ್ ಆಗಿ ನೀವು ಸೆಲೆಕ್ಟ್ ಮಾಡಿದ ತಕ್ಷಣ 6000 ಕಾಯಿನ್ ಒಟ್ಟಿಗೆ ಕೊಡಲ್ಲ ಗೈಸ್ ಯಾಕೆಂದ್ರೆ ನಿಮ್ಮ ತರ ತುಂಬಾ ಜನ ಸೆಲೆಕ್ಟ್ ನ ಮಾಡಿದ್ರೆ ಅವರಿಗೆ ಸರ್ಟನ್ ಅಂದ್ರೆ ಅವಾರ್ಡ್ಸ್ ಗಳು ಇರುತ್ತೆ ಅಲ್ವಾ ಅಂದ್ರೆ ಕಾಯಿನ್ಸ್ ಗಳು ಡಿವೈಡ್ ಮಾಡಕಾಗುತ್ತೆ ಎಷ್ಟು ಜನ ಸೆಲೆಕ್ಟ್ ಮಾಡಿದ್ರು ಅಷ್ಟು ಜನಕ್ಕೆ ಡಿವೈಡ್ ಮಾಡಿ ಒಬ್ಬೊಬ್ಬರಿಗೆ ಇಷ್ಟಿಷ್ಟು ಅಂತ ಕಾಯಿನ್ ಅಲಾಟ್ ಮಾಡ್ತಾರೆ ಗೈಸ್ ಇದು ಒಂದು ಮೈನ್ ಆಗಿರುತ್ತೆ ನಿಮಗೆ ಮೈನ್ ಅಂದ್ರೆ ನೀವು ಸೆಲೆಕ್ಟ್ ಮಾಡೋ ಒಂದು ನಂಬರ್ಸ್ ಅವರು ಸೆಲೆಕ್ಟ್ ಮಾಡೋ ನಂಬರ್ಸ್ ಗೆ ಮ್ಯಾಚ್ ಆಗಿರಬೇಕು ಇದು ಫಸ್ಟ್ ಅರ್ನಿಂಗ್ ಆಮೇಲೆ ಬ್ಯಾಕ್ ನ ಬನ್ನಿ ಬ್ಯಾಕ್ ಬಂದ ಮೇಲೆ ನೋಡ್ಕೋಬಹುದು ಇಲ್ಲಿ ಹಾಗೆ ಸ್ವಲ್ಪ ಕೆಳಗಡೆ ಬನ್ನಿ ಕಂಪ್ಲೀಟ್ ಆಫರ್ಸ್ ಅಂತ ಕಾಣುತ್ತೆ ಇಲ್ಲಿ ಸಿ ಆಮೇಲೆ ಕ್ಲಿಕ್ ನ ಮಾಡ್ಕೊಳ್ಳಿ ಕ್ಲಿಕ್ ಮಾಡಿದಾಗ ನೋಡ್ಕೋಬಹುದು ಈ ಒಂದು ಪೇಜ್ ಬರುತ್ತೆ ಇಲ್ಲಿ ಸರ್ವಿಸ್ ಇರುತ್ತೆ ಅಥವಾ ಆಪ್ ಡೌನ್ಲೋಡ್ ಮಾಡ್ಕೊಂಡು ಇನ್ಸ್ಟಾಲ್ ಮಾಡ್ಕೊಂಡು ರನ್ನಿಂಗ್ ನ ಮಾಡಿ ಅಂತ ಇರುತ್ತೆ ಸೋ ಈ ರೀತಿ ಅಪ್ಲಿಕೇಶನ್ಸ್ ಡೌನ್ಲೋಡ್ ಮಾಡ್ಕೊಂಡು ಸರ್ವಿಸ್ ನ ಕ್ಲಿಕ್ ಮಾಡ್ಕೊಂಡು ಅಥವಾ ಯಾವುದೋ ಒಂದು ರೀಡೈರೆಕ್ಟ್ ಲಿಂಕ್ ನ ಕ್ಲಿಕ್ ಮಾಡ್ಕೊಂಡು ಸೋ ಸಿಂಪಲ್ ಆಗಿ ಅರ್ನಿಂಗ್ ನ ಮಾಡಬಹುದು ನಾನು ಫಸ್ಟ್ ಮೇಲೆ ಕ್ಲಿಕ್ ಮಾಡ್ತೀನಿ ನೋಡ್ಕೋಬಹುದು ಇಲ್ಲಿ ಈ ರೀತಿ ಅಪ್ಲಿಕೇಶನ್ಸ್ ಆಗಿರಬಹುದು ಸರ್ವಿಸ್ ಆಗಿರಬಹುದು ಆಪ್ ಆಗಿರಬಹುದು ವೆಬ್ ಆಗಿರಬಹುದು ಸೋ ತುಂಬಾ ತುಂಬಾ ಅಂದ್ರೆ ತುಂಬಾ
ಅರ್ನಿಂಗ್ ಮೆಥಡ್ಗಳು ಬರ್ತಾ ಇರುತ್ತೆ. ಸೊ ನಿಮಗೆ ನಂಬರ್ ಅರ್ನಿಂಗ್ ಅಲ್ಲಿ ಸ್ವಲ್ಪ ಅಮೌಂಟು ಅಂದರೆ ಸ್ವಲ್ಪ ಕಾಯಿನ್ಸ್ ಕಡಿಮೆ ಕಡಿಮೆ ಸಿಗ್ತಾ ಇದೆ ಅಂದರೆ ಇದನ್ನು ಕೂಡ ಟ್ರೈ ಮಾಡ್ಬೋದು. ಇದು ಒಂದು ವೇ ಇರುತ್ತೆ. ಸೊ ಇದೊಂದೇ ಟ್ರೈ ಮಾಡಿ ಅಂತ ಹೇಳ್ತಲ್ಲ, ಇಲ್ಲಿ ತುಂಬ ಅಂದರೆ ತುಂಬ ಆಫರ್ಸ್ ಬರ್ತಿರುತ್ತೆ. ಸೊ ಯಾವ್ದು ಬೇಕೋ ನಿಮ್ಗೆ ಇಷ್ಟ ಇರೋ ಟ್ರೈ ಮಾಡ್ಕೋಬೋದು ಗೈಸ್. ಇವಾಗ ಬನ್ನಿ ವಿಡ್ರಾ ಹೇಗೆ ಅಂತ. ಸೊ ಇಲ್ಲಿ ವ್ಯಾಲೆಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ವ್ಯಾಲೆಟ್ ಮೇಲೆ ಕ್ಲಿಕ್ ಮಾಡ್ಕೊಂಡಾಗ ಈ ಒಂದು ಪೇಜ್ಗೆ ಕಾಣುತ್ತೆ. ಇದರಲ್ಲಿ ತುಂಬ ಅಂದರೆ ತುಂಬ ಆಪ್ಷನ್ಸ್ ಇದೆ. ಫಸ್ಟು ಪೇ ಎನ್ ಆರ್ ಇದೆ, ಏರ್ ಟೈಮ್ ಇದೆ, ಕಾಯಿನ್ ಬೇಸ್ ಇದೆ, ಹಾಗೆ ಒಂದು ಪರ್ಫೆಕ್ಟ್ ಮನಿ ಇದೆ, ಅದರಲ್ಲಿ ಅಪ್ ಕ್ಯಾಶ್ ಇದೆ, ಅಮೆಝಾನ್ ಇದೆ, ಪೇಪಾಲ್ ಇದೆ. ಪೇಪಾಲ್ ಆಲ್ಮೋಸ್ಟ್ ಆಲ್ ಎಲ್ರಿಗೂ ಗೊತ್ತೇ ಇರುತ್ತೆ ಗೈಸ್, ಪೇಪಾಲ್ ಎಷ್ಟು ಸೆಕ್ಯೂರ್ ಅಂತ. ಇನ್ನು ಯಾರು ಪೇಪಾಲ್ ಅಕೌಂಟ್ ಕ್ರಿಯೇಟ್ ಮಾಡಿಲ್ಲ ಅಂದರೆ ಇದೇ ಒಂದು ವೀಡಿಯೋ, ಒಂದು ಟೈಟಲ್ ಅಥವಾ ಐಕಾರ್ಡಲ್ಲಿ ಹೇಗೆ ಪೇಪಾಲ್ ಅಕೌಂಟ್ ಕ್ರಿಯೇಟ್ ಮಾಡೋದು ತುಂಬ ಈಸಿ ಆಗಿತ್ತ ಲಿಂಕ್ ಹಾಕ್ತೀನಿ. ಸೊ ಚೆಕ್ ಮಾಡಿಕೊಂಡು ಕ್ರಿಯೇಟ್ನ ಮಾಡಿ. ತುಂಬ ಅಂದರೆ ತುಂಬ ಸೇಫ್ ಆಗಿದೆ, ತುಂಬ ಅಂದರೆ ತುಂಬ ಈಸಿಯಾಗಿ ಕ್ರಿಯೇಟ್ನ ಮಾಡ್ಬೋದು. ನೆಕ್ಸ್ಟ್ ಬಿಟ್ಕಾಯಿನ್ ಇದೆ, ಬಿನಾನ್ಸ್ ಇದೆ. ಸೊ ಎಲ್ಲದರಲ್ಲೂ ಕೂಡ ಪೇ ಏನಿರಲಿ 0.19 USD ಮಿನಿಮಮ್ ವಿಡ್ರಾ ಇದೆ. ಏರ್ ಟೈಮ್ ಅಂದರೆ ನಿಮಗೆ ಡೈರೆಕ್ಟಾಗಿ ಏರ್ ಟೈಮ್ನ ವಿಡ್ರಾ ಮಾಡಿಕೊಂಡು ಅದರಿಂದ ಗೂಗಲ್ ಪೇ, ಫೋನ್ಪೇ ಇಲ್ಲ ಪೇಟಿಎಮ್ ಇದಕ್ಕೆ ನೀವು ಡೈರೆಕ್ಟಾಗಿ ವಿಡ್ರಾ ಕನ್ವರ್ಟ್ ಮಾಡ್ಕೋಬೋದು. ನೆಕ್ಸ್ಟ್ ಕಾಯಿನ್ ಬೇಸ್ ಇದೆ 0.19 USD ಗೆ, ನೆಕ್ಸ್ಟ್ ಪರ್ಫೆಕ್ಟ್ ಫನಿ 1.04 USD ಗೆ, ನೆಕ್ಸ್ಟ್ ಅಡ್ಕ್ಯಾಶ್ ಇದೆ 1.04 USD ಗೆ, ಅಮೆಝಾನ್ ಇದೆ 0.69 ಗೆ. ಅಮೆಝಾನ್ ಇಲ್ಲ ಅಂದ್ರೆ ಕೂಡ ಕ್ರಿಯೇಟ್ ಮಾಡ್ಕೊಳ್ಳಿ, ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ ಅಲ್ವಾ, ನನ್ನ ಚಾನಲ್ ವೀಡಿಯೋಸ್ ಇದೆ, ಚೆಕ್ನ ಮಾಡ್ಕೊಂಡು ಅಕೌಂಟ್ನ ಕ್ರಿಯೇಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಪೇಪಾಲ್ ಇದೆ 1.04 ಗೆ. ಇದು ಒಂದು ಹ್ಯೂಜ್ ಆಗಿರೋ ಒಂದು ಸೆಕ್ಯೂರ್ ವೆಬ್ಸೈಟು, ಯಾರಿನ ಅಕೌಂಟ್ನ ಕ್ರಿಯೇಟ್ ಮಾಡಲು ಬೇಗ ಅಕೌಂಟ್ ಕ್ರಿಯೇಟ್ ಮಾಡಿಕೊಂಡು ಅರ್ನಿಂಗ್ ಸ್ಟಾರ್ಟ್ ಮಾಡಿ. ನೆಕ್ಸ್ಟ್ ಲೈಟ್ ಕಾಯಿನ್ ಇದೆ 2.20 USD ಗೆ, ನೆಕ್ಸ್ಟ್ ಫಿನಾನ್ಸ್ ಇದೆ 2.20 USD ಗೆ. ಸೊ ಏನೂ ಇಲ್ಲ ನಿಮಗೆ. ಫಾರ್ ಎಕ್ಸಾಂಪಲ್ ನಿಮಗೆ ಇವಾಗ ನೋಡಿ, ಇಲ್ಲಿ ನಾನು ಡೈರೆಕ್ಟಾಗಿ ಪೇಪಾಲ್ ಕೂಡ ಕ್ಲಿಕ್ನ ಮಾಡ್ತೀನಿ. ಇಲ್ಲಿ ಪೇಪಾಲ್ ಕ್ಲಿಕ್ನ ಮಾಡ್ಕೊಂಡಾಗ ಡೈರೆಕ್ಟಾಗಿ ಇಮೇಲ್ ಕೇಳುತ್ತೆ. ಸೊ ಅಲ್ಲಿ ಇಮೇಲ್ ಇದೆ ಸಾಕು, ಬೇರೆ ಏನು ಆಪ್ಷನ್ ಇಲ್ಲ. ಇಮೇಲ್ ಕ್ಲಿಕ್ ಮಾಡ್ಕೊಂಡು ನೀವು ಎಷ್ಟು ಅರ್ನಿಂಗ್ನ ಮಾಡಿದ್ರು ಅಷ್ಟು ಕಾಯಿನ ಇಲ್ಲಿ, ಐ ಮೀನ್ಸ್ ಇಲ್ಲಿ ಟಾಪ್ ಮಾಡ್ಕೋಬೋದು. 1000 ಕಾಯಿನ್ಸ್ ಇದ್ಕೊಂಡು 0.01 USD ಅಂತ ಇದೆ. ಸೊ ಎಷ್ಟು USD ಅರ್ನ್ ಮಾಡಿದ್ರು ಅಷ್ಟು USD ಟೈಪ್ನ ಮಾಡ್ಕೊಂಡ್ರೆ ವಿಡ್ರಾ ಅಂತ ಕೊಟ್ಟರೆ ಸಾಕು, ವಿತಿನ್ 2 ಡೇಸ್ ಒಳಗಡೆ ನಿಮ್ಮ ಒಂದು ಅಕೌಂಟ್ಗೆ ಎಷ್ಟು ವಿಡ್ರಾ ಮಾಡಿರ್ತಾರೋ ಅಷ್ಟು ಅಮೌಂಟ್ ಬಂದು ಕ್ರೆಡಿಟ್ ಆಗಿರುತ್ತೆ ಗೈಸ್. ನಿಮಗೆ ಬೇರೆ ಏನು ಬೇಕಿಲ್ಲ ಅಂದರೆ ಫೋನ್ಪೇ, ಗೂಗಲ್ ಪೇ ಇಲ್ಲೇ ಬೇಕೋ ಅಂದರೆ ಇಲ್ಲಿ ಏರ್ಟೈಮ್ ಅಕೌಂಟ್ ಕ್ರಿಯೇಟ್ ಮಾಡ್ಕೊಳ್ಳಿ. ಏರ್ಟೈಮ್ ಕ್ರಿಯೇಟ್ ಮಾಡ್ಕೊಂಡು ಸೇಮ್ ಜಿಮೇಲ್ ಐಡಿನ ಹಾಕೊಂಡು, ಯಾವ ಜಿಮೇಲ್ ಕ್ರಿಯೇಟ್ ಮಾಡಿರ್ತಾರೋ ಆ ಒಂದು ಜಿಮೇಲ್ ಐಡಿನ ಹಾಕೊಂಡು ಇಲ್ಲಿ USD ಎಷ್ಟು ಅರ್ನಿಂಗ್ ಮಾಡಿರ್ತಾರೋ ಅದೇ ಒಂದು USD ಟೈಪ್ನ ಮಾಡ್ಕೊಂಡು ವಿಡ್ರಾ ಕೊಡಿ. ಅಲ್ಲೂ ಕೂಡ ವಿತಿನ್ 2 ಡೇಸ್ ಒಳಗಡೆ ನಿಮ್ಗೆ ಅರ್ನಿಂಗು ಆಟೋಮೆಟಿಕ್ ಸಿಕ್ಬಿಡುತ್ತೆ ಗೈಸ್. ಇಷ್ಟೇ ಗೈಸ್ ಇವತ್ತು ನಮ್ಮ ವೀಡಿಯೋ ಸೇವ್ ಲೈಕ್ನ ಮಾಡಿ. ಇನ್ನು ಯಾರು ಚಾನಲ್ ಸಬ್ಸ್ಕ್ರೈಬ್ ಹಾಕೊಂಡು ಬೆಲ್ ಐಕನ್ ಕ್ಲಿಕ್ ಆನ್ ಇಟ್ಕೊಂಡಿರಿ ಗೈಸ್. ನೆಕ್ಸ್ಟ್ ಸಿಗ್ತೀನಿ, ಬೈ ಗೈಸ್. ಇದೇ ಹೇಳ್ತಾ ಇದ್ದೀನಿ, ಇದು ಸೆಕೆಂಡ್ ವಿಡಿಯೋ, ಇನ್ನೂ 3 ದಿನ ಕಂಟಿನ್ಯೂಸ್ ಚಾಲೆಂಜ್ ಇದೆ, ಯಾರು ಕೂಡ ಮಿಸ್ ಮಾಡಿಬಿಡಿ ನೋಡೋದನ್ನ. ಬೈ ಗೈಸ್, ನೆಕ್ಸ್ಟ್ ಸಿಗ್ತೀನಿ.